हेलो नमस्कार एल्लरिगू एल्लरू हेगिदीरा होप एल्लरू तुंबा चेन्नागिदीरा अन्कोंता इवत्तिन वीडियोन स्टार्ट माड्तिदीनि यस इवत्तिन कलेक्षन्स बंदु आंटिक बैंगल्स कलेक्षन्स तोरिस्तिदीनि तुंबा ब्यूटिफुल आगिरुवंत आंटिक कलेक्षन्स अल्लि इरुवंत बैंगल्स सो वेट एष्टु इदे अन्नोदु कूड नानु वीडियोदल्ले निमगे तिळिस्ता होग्तीनि सो वीडियोन स्किप माडदे कोने तनक नोडि सो वेलकम बैक टू मै चानल डे विथ मी कन्नड सो वेट एस्टिदे अन्नोदु कूड मेंशन माडिदीनि ई ज्युवेलरी शॉप नेम बंदु श्री वेंकटेश्वर ज्युवेलर्स अंत अवरदु कॉन्टैक्ट इनफॉर्मेशन कूड नानु डिस्क्रिप्शन बॉक्स अल्लि मेंशन माडिदीनि प्लीज चेक माडि फर्स्ट डिजाइन नानु स्टार्ट माड्तिरोदु बंदु इदु बंदु निमगे 69 ग्राम्स अल्लि इरुवंत आंटिक फिनिश बैंगल डिजाइन कूड़ा तुम्बा चेन्नागिदे पिकॉक मत्ते लक्ष्मी देवी डिजाइन अल्लिरुवंतद्दु रूबी मत्ते एमराल्ड स्टोन्स माड़िदारे जोतेगे एमराल्ड स्टोन्स अल्ली पर्ल ना नीवु नोड़बोदु तुम्बा चेन्नागिदे तुम्बा ब्यूटिफुल आगिदे इन्नोंदु अड्वांटेज एनंत हेळिद्रे निमगे साइज बग्गे टेंशन बेड़ ऐनके अंतर निम्दु कई स्वल्प साइज जास्ती अंतर अडजस्टेबल बैंगल ओपनेबल बैंगल सो नहीं ओपन हाकोबोदु सो साइजस बगे येनु वरी माड्कोबेडि इल्ली तोरिसिरुवंत कलेक्षन्स एल्ला कूड़ा बंदु ओपनेबल बैंगल सो नहीं नोड्तिरबहुदु ओंदक्किंत फस्ट कलेक्षन्स आंटिक बैंगल्स अल्ली तोरिस्तिदीनि सो इदु नोडि लक्ष्मी देवी मत्ते शंख डिसैन बैंगल एमराल्ड मते रूबी स्टोन वर्कल सो इल्ली नानु ग्राम्स हेल्तिदीनि इदु बंदु निमगे 49 ग्राम्स अल्ली सिगुवंत बैंगल कलेक्षन्स मत्ते इल्ली नानु ग्राम्स हेल्तिदीनि अल्वा ग्राम्स बंदु टोटल ग्रास वेट हेल्तिदीनि नेट वेट अष्टे हेल्तिल्ल नानु जस्ट गोल्ड अष्टिदे अष्टु मात्र हेल्तिल्ल इंक्लूडिंग स्टोन वर्क्स स्टोन वेट सेर्सि कूड टोटल एष्टु ग्राम्स इदे अन्नोदन्न नानु निमगे हेळ्तिदीनि ई बैंगल बंदु नीवु अब्सर्व माड्तिरा प्रकार इदु रेड आंटिक फिनिश अल्लि इरुवंतद्दु तुंबा ब्यूटिफुल आगिदे डिफरेंट आगिदे कूड डिसैन सो इदु बंदु निमगे 49 ग्राम्स अल्लि अवेलेबल इरुवंतद्दु नेक्स्ट नोडि लक्ष्मी देवी डिसैन अल्लि इरुवंत आंटिक आंटिक बैंगल्स इदु बंदु निमगे 56 ग्राम्स अल्लि अवेलेबल इदे सो साइजस कूड एनु वरी माड्कोबिडि अदु ओपनेबल इरोद्रिंद नीवु अंद्रे हागे कूड हाकबहुदु अडजस्टेबल इरोद्रिंद नीवु हागे माड्कोबहुदु सो ज़ूम कूड तोरिस्ता इदीनि डिसैन याव रीति इदे अन्नोदु निमगे क्लियर आगि काणुत्ते सो ई ज्युवेलरीस एल्ला बंदु श्री वेंकटेश्वर ज्युवेलर्स अंत अवरदु कॉन्टैक्ट इनफॉर्मेशन नानु नन्न डिस्क्रिप्शन बॉक्स अल्लि मेंशन माडिर्तीनि प्लीज होगि चेक माडि नीवेनादरू बाय माडबेकु अंत हेळिद्रे स्क्रीनशॉट ना अवरिगे शेर माडि अवर कॉलिंग डीटेल्स कूड नानु डिस्क्रिप्शन बॉक्स अल्लि मेंशन माडिर्तीनि अवरिगे कॉल माडि अथवा वाट्सएप माडि कूड नीवु इनफॉर्मेशन तिळ्कोबहुदु मत्ते इल्लि नानु एनु माड्तिदीनि अंत हेळिद्रे बैंगल्स तो ग्रास वेट हेळ्तिदीनि अंद्रे इंक्लूडिंग स्टोन वेट ಸೇರಿಸಿ ನಾನು ವೆಯ್ಟ್ ಹೇಳ್ತಿದ್ದೀನಿ ಬರಿ ಜಸ್ಟ್ ಗೋಲ್ಡ್ ವೆಯ್ಟ್ ನೆಟ್ ವೆಯ್ಟ್ ನಾನು ಹೇಳ್ತಿಲ್ಲ ಸೊ ಎಲ್ಲ ಇನ್ಕ್ಲೂಡ್ ಮಾಡಿ ಹೇಳ್ತಿದ್ದೀನಿ ಸೊ ಹಂಗಾಗಿ ಎಷ್ಟು ಗ್ರಾಮ್ಸ್ ಇದೆ ಅಂತ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಬ್ಯಾಂಗಲು ನೆಕ್ಸ್ಟ್ ನೋಡಿ ಇದು ಬಂದು 56 ಗ್ರಾಮ್ಸ್ ಅಲ್ಲಿ ಇದೆ ಲಕ್ಷ್ಮೀ ದೇವಿ ಡಿಸೈನ್ ಅಲ್ಲಿ ಇರುವಂತದ್ದು ಅಂದ್ರೆ ಆಂಟಿಕ್ ಬ್ಯಾಂಗಲ್ಸ್ ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ನಾರ್ಮಲ್ ಗೋಲ್ಡ್ ಪಾಲಿಶ್ ಗಿಂತ ಇದು ಸ್ವಲ್ಪ ಡಿಫರೆಂಟ್ ಆಗಿ ಕಾಣುತ್ತೆ ನೀವು ನೋಡ್ತಿರಬಹುದು ತುಂಬಾ ಚೆನ್ನಾಗಿದೆ ಇದು ರೂಬಿ ಸ್ಟೋನ್ ವರ್ಕ್ ಅಲ್ಲಿ ಇರುವಂತದ್ದು ಸೊ ನಿಮಗೆ ಅಡ್ಜಸ್ಟೇಬಲ್ ಬೇಡ ಅಂತ ಹೇಳಿದ್ರು ಕೂಡ ಅವರು ಕಸ್ಟಮೈಸೇಷನ್ ಮಾಡ್ಕೊಡ್ತಾರೆ ನಿಮ್ಮದು ಸೈಜ್ ಯಾವ ರೀತಿ ಇವಾಗ ಸ್ವಲ್ಪ ಜನದ ಕೈ ಚಿಕ್ಕದಿರುತ್ತೆ ಸೋ ಅವರಿಗೆ ಈ ತರ ಅಡ್ಜಸ್ಟೇಬಲ್ ಆಗಲ್ಲ ಸೋ ಅವರ ಸೈಜೇ ಬೇಕು ಸೋ ಅಂತವರಿಗೂ ಕೂಡ ಅವೈಲೇಬಲ್ ಇದೆ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇದೆ ನಿಮಗೆ ಬೇಕು ಅಂತ ಹೇಳಿದ್ರೆ ರೂಬಿ ಬೇಡ ಅಂತ ಹೇಳಿದ್ರೆ ನೀವು ಎಮರಾಲ್ಡ್ ಅಥವಾ ಪರ್ಲ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು ನೆಕ್ಸ್ಟ್ ಇದು ನೋಡಿ 52 ಗ್ರಾಮ್ಸ್ ಅಲ್ಲಿ ಇರುವಂತ ಡಿಸೈನ್ ಆಂಟಿಕ್ ಇದು ಪಿಕಾಕ್ ಡಿಸೈನ್ ಅಲ್ಲಿ ಇದೆ ನೀವು ಅಬ್ಸರ್ವ್ ಮಾಡ್ತಿರಬಹುದು ತುಂಬಾ ಚೆನ್ನಾಗಿದೆ ಲಕ್ಷ್ಮೀ ದೇವಿ ಡಿಸೈನ್ ಇಲ್ಲ ಫ್ಲವರ್ ಡಿಸೈನ್ ಇದೆ ಸೋ ಗಾಡ್ ಬೇಡ ಅಂತ ಹೇಳೋರು ಅಥವಾ ನಮಗೆ ಆ ತರ ಇಷ್ಟ ಆಗಲ್ಲ ಅಂತ ಹೇಳೋರು ಈ ತರ ಡಿಫರೆಂಟ್ ಆಗಿ ಕೂಡ ಹಾಕೋಬಹುದು ಅಂದ್ರೆ ಫ್ಲವರ್ ವಿತ್ ಎಮರಾಲ್ಡ್ ಸ್ಟೋನ್ ವರ್ಕ್ ಅಲ್ಲಿ ಇರುವಂತದ್ದು ಪ್ಲಸ್ ಪಿಕಾಕ್ ಡಿಸೈನ್ ಅಲ್ಲಿ ಇರುವಂತದ್ದು ಸೋ ಇದು ಎರಡು ಬ್ಯಾಂಗಲ್ ಸೇರಿಸಿ ನಿಮಗೆ 52 ಗ್ರಾಮ್ಸ್ ಆಗುತ್ತೆ ಸೋ ತುಂಬಾ ಚೆನ್ನಾಗಿದೆ ಇದು ಕೂಡ ಬ್ಯೂಟಿಫುಲ್ ಆಗಿದೆ ಸೋ ನಾನು ಮೊದಲೇ ಹೇಳಿದೆ ನೀವು ಬೈ ಮಾಡಬೇಕಂದ್ರೆ ಸ್ಕ್ರೀನ್ ಶಾಟ್ ನ
ಅವ್ರ ಜ್ಯುವೆಲ್ರಿ ಶಾಪಿಗೆ ಅಥವಾ ಅವ್ರ ಕಾಲೇಜ್ ಡೀಟೇಲ್ಸ್ಗೆ ಅವ್ರು ವಾಟ್ಸಪ್ ಮಾಡಿ, ಅವರು ಖಂಡಿತ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಇದು ಕೂಡ ತುಂಬ ಪ್ರಿಟಿಯಾಗಿದೆ, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಡಿಸೈನ್ ನಾನು ತೋರಿಸ್ತಿರೋವಂಥದ್ದು ಬಂದು ನೋಡಿ, ಇದು 59 grams ಇದೆ. ಸೊ ಟೋಟಲ್ ವಿತ್ ಸ್ಟೋನ್ ವೆಯ್ಟ್ ಮತ್ತು ಗೋಲ್ಡ್ ವೆಯ್ಟ್ ಎಲ್ಲ ಸೇರಿಸಿ ಹೇಳ್ತಿದ್ದೀನಿ. ರೂಬಿ ಮತ್ತು ಎಮರಾಲ್ಡ್ ಸ್ಟೋನ್ ವರ್ಕಲ್ಲಿ ಇರೋವಂಥದ್ದು. ಕಂಪ್ಲೀಟಾಗಿ ಬಂದು ಇದು ಪಿಕಾಕ್ ಡಿಸೈನಲ್ಲಿದೆ. ಸೊ ಇದರಲ್ಲಿ ಯಾವುದೇ ರೀತಿ ಲಕ್ಷ್ಮಿ ಅಥವಾ ಆ ಥರ ಡಿಸೈನ್ ಇಲ್ಲ. ಇದು ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ನೀವು ನೋಡ್ತಿರ್ಬೋದು. ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ಪಿಕಾಕ್ ಡಿಸೈನ್, ಮತ್ತು ನಿಮಗೆ ಬೇಕು ಅಂತ ಹೇಳಿದ್ರೆ ಎಮರಾಲ್ಡ್ ಸ್ಟೋನ್ ಹತ್ರ ಪರ್ಲ್ ಕೂಡ ನೀವು ಹಾಕ್ಸ್ಕೋಬೋದು, ಅಥವಾ ಗೋಲ್ಡ್ ಗುಂಡು ಥರನಾದರೂ ಹಾಕ್ಸ್ಕೋಬೋದು. ನೋಡಿ, ಅಲ್ಲಿ ಪರ್ಲ್ ಹಾಕಿದ್ದಾರೆ. ನಿಮಗೆ ಸ್ವಲ್ಪ ಕಸ್ಟಮೈಸೇಷನ್ ಬೇಕು ಅಂತ ಹೇಳಿದ್ರು ಕೂಡ ಅವರು ಖಂಡಿತ ನಿಮಗೆ ಮಾಡಿಕೊಡ್ತಾರೆ. ಒಂಥರ ಆ್ಯಂಟಿಕ್ ಬ್ಯಾಂಗಲ್ಸ್ ಅಂದರೆ ನಿಜವಾಗ್ಲೂ ತುಂಬ ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಮತ್ತು ಹ್ಯಾಂಡ್ ಕ್ರಾಫ್ಟ್ ತುಂಬ ಚೆನ್ನಾಗಿ ಮಾಡಿರ್ತಾರೆ ಆ್ಯಂಟಿಕ್ ಬ್ಯಾಂಗಲ್ಸ್. ನೀವು ಮಾಮೂಲಿ ನಾರ್ಮಲ್ ಗೋಲ್ಡ್ ಪಾಲಿಶ್ ಆ ರೀತಿ ಡಿಸೈನ್ಸ್ಗಿಂತ ಇದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇದು 40 grams ಇರುವಂತಹ ಡಿಸೈನು. ಇದು ಕೂಡ ಅಷ್ಟೇ, ಶಂಖ ಪ್ಲಸ್ ಪಿಕಾಕ್ ಡಿಸೈನಲ್ಲಿದೆ. ಇದು ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಈ ಇದರಲ್ಲಿ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ನೀವು ನೋಡ್ತಿರ್ಬೋದು ಸ್ವಲ್ಪ ಆ್ಯಂಟಿಕ್ ಫಿನಿಶ್ ಅಂದರೆ ರೆಡ್ ಫಿನಿಶಲ್ಲಿರ್ಬೋದು ಅಥವಾ ಬ್ಲ್ಯಾಕ್ ಆ್ಯಂಟಿಕಲ್ಲಿ ಬ್ಲ್ಯಾಕ್ ಫಿನಿಶ್ ಇರ್ಬೋದು, ಆ ರೀತಿ ತುಂಬ ಡಿಫ್ರೆಂಟ್ ಆಗಿರೋ ಬ್ಯಾಂಗಲ್ಸ್ ಕಲೆಕ್ಷನ್ ತೋರಿಸ್ತಿದ್ದೀನಿ. ಇದು ಬಂದು ನಿಮಗೆ ಕಂಪ್ಲೀಟಾಗಿ ಆ್ಯಂಟಿಕ್ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇರೋ ವಿಡಿಯೋ ಆಗಿರುತ್ತೆ. ಸೊ ನೀವು ನೋಡ್ತಿರ್ಬೋದು ತುಂಬ ಡಿಫ್ರೆಂಟ್ ಆಗಿದ್ದಾವೆ, ಒಂದಕ್ಕಿಂತ ಒಂದು ಡಿಸೈನ್ ಡಿಫ್ರೆಂಟ್ ಇದೆ. ಇದು ನೋಡಿ, ಮ್ಯಾಟ್ ಫಿನಿಶಲ್ಲಿರುವಂತಹ ಆ್ಯಂಟಿಕ್ ಬ್ಯಾಂಗಲ್. ಸೊ ಇದು ಪಿಕಾಕ್ ಮತ್ತು ಲಕ್ಷ್ಮೀದೇವಿ ಡಿಸೈನಲ್ಲಿದೆ, ರೂಬಿ ಸ್ಟೋನ್ಸ್ ವರ್ಕ್ ಇದೆ. ಸೊ ನೀವು ಇನ್ನೊಂದು ಡೌಟ್ ಕೇಳ್ತಿ ಅಂದರೆ, ಟೋಟಲ್ ವೆಯ್ಟ್ ಮತ್ತು ಗ್ರಾಸ್ ವೆಯ್ಟು ಅಥವಾ ನೆಟ್ ವೆಯ್ಟ್ ಏನು ಅಂತ ಸ್ವಲ್ಪ ಜನ ಕೇಳಿದ್ರು ನನಗೆ. ಸೊ ನೆಟ್ ವೆಯ್ಟ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ನೀವು ಇದು ಈ ಬ್ಯಾಂಗಲ್ ಮಾಡಬೇಕಾದ್ರೆ ಎಷ್ಟು ಗೋಲ್ಡ್ ಯೂಸ್ ಮಾಡಿದ್ದೀರಾ ಅದು ಬಂದು ನೆಟ್ ವೆಯ್ಟ್ ಆಗುತ್ತೆ. ಗ್ರಾಸ್ ವೆಯ್ಟ್ ಅಂತ ಹೇಳಿದ್ರೆ ನೀವು ಇದಕ್ಕೆ ಸ್ಟೋನ್ ವರ್ಕ್ ಎಲ್ಲನೂ ಆ್ಯಡ್ ಮಾಡಿರ್ತೀರಲ್ವಾ, ಸ್ಟೋನ್ಸ್ ಎಲ್ಲ ಹಾಕ್ಸಿರ್ತೀರಲ್ವಾ, ಅದು ಎಲ್ಲ ಸೇರಿದ್ರೆ ಎಷ್ಟಾಗುತ್ತೆ, ಅದು ಬಂದು ನಿಮಗೆ ಗ್ರಾಸ್ ವೆಯ್ಟ್ ಆಗುತ್ತೆ. ಸೊ ಇಲ್ಲಿ ನಾನು ಹೇಳ್ತಿರೋ ಅಂಥದ್ದು ಟೋಟಲ್ ವೆಯ್ಟ್ ಹೇಳ್ತಿದ್ದೀನಿ, ಅಂದರೆ ಗ್ರಾಸ್ ವೆಯ್ಟ್ ಹೇಳ್ತಿದ್ದೀನಿ, ಇನ್ಕ್ಲೂಡಿಂಗ್ ಸ್ಟೋನ್ ವೆಯ್ಟ್ ಇದೆ ಎಷ್ಟಿದೆ ಅದೆಲ್ಲನೂ ಸೇರಿಸಿ ಹೇಳ್ತಿದ್ದೀನಿ. ನೆಕ್ಸ್ಟ್ ಒನ್ ನೋಡಿ, ಇದು 31 gramsಲ್ಲಿದೆ. ಸಿಂಪಲ್ಲಾಗಿ ನನಗೆ ಲೈಟ್ ವೆಯ್ಟ್ ಆಗಿ ಬೇಕು, ನೋಡೋಕ್ಕೆ ಚಿಕ್ಕದನ್ನಿಸ್ಬೇಕು ಅಂತ ಹೇಳೋರು ಈ ಥರ ಡಿಸೈನ್ಸಲ್ಲಿ ನೀವು ಮಾಡ್ಕೋಬೋದು. ಲಕ್ಷ್ಮೀದೇವಿ ಮತ್ತು ರೂಬಿ ಮತ್ತು ಎಮರಾಲ್ಡ್ ಸ್ಟೋನ್ಸ್ ವರ್ಕಲ್ಲಿದೆ, ಪಿಕಾಕ್ ಡಿಸೈನಲ್ಲಿದೆ. ತುಂಬ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ, ಸಿಂಪಲಾಗಿ ಬೇಕು ಅಂತ ಹೇಳೋರು. ನಿಮ್ಮ ಕೈ ಯಾವ ಸೈಜ್ ಇರುತ್ತೆ ಹ್ಯಾಂಡ್ ಸೈಜಿಗೆ ಕೂಡ ಇದನ್ನು ಮಾಡಿಕೊಡ್ತಾರೆ. ಸೊ ಇದು ತುಂಬ ಸಿಂಪಲಾಗಿ ಬೇಕು ಅಂತ ಹೇಳೋರು. ನೆಕ್ಸ್ಟ್ ನೋಡಿ, 34 grams, ಇದು ಬಂದು ಮ್ಯಾಟ್ ಫಿನಿಷಲ್ಲಿದೆ. ಸೊ ಇದು ಬಂದು ಆ್ಯಂಟಿಕ್ ಕಲೆಕ್ಷನ್ಸ್ ಆ ಥರ ಅನ್ನೋದಕ್ಕಿಂತ ಕುಂದನ್ ಟೈಪಲ್ಲಿದು ಅಂದರೆ ರೂಬಿ ಸ್ಟೋನ್ ವರ್ಕಲ್ಲಿ ಇರೋವಂಥದ್ದು ಸಿಂಪಲ್ಲಾಗಿದೆ. ಸೊ ಇದು ಬಂದು ನಿಮಗೆ 34 gramsಲ್ಲಿ ಸಿಗುತ್ತೆ. ಲೈಟ್ ವೆಯ್ಟ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಅಂದರೆ ನನಗೆ ಸಿಂಪಲ್ ಡಿಸೈನಲ್ಲಿ ಬೇಕು ಅಂತ ಹೇಳೋರು ನೀವು ಈ ಥರ ಪರ್ಚೇಸ್ ಮಾಡ್ಬೋದು. ಅಂದರೆ ಲೈಕ್ ಒಂದು ನೀವು ಒಂದಕ್ಕಿಂತ ಒಂದು ಅಂದರೆ ಸಿಮಿಲರ್ ಇದೆ ಅನಿಸಿದ್ರು ಡಿಸೈನ್ಸ್ಗಳು ಡಿಫ್ರೆಂಟ್ ಇರುತ್ತೆ. ನೋಡಿ ಇದು ನೋಡಿ, ಕಂಪ್ಲೀಟಾಗಿ ಬಂದು ಮಾವಿನಕಾಯಿ ಡಿಸೈನಲ್ಲಿ ಇರುವಂತಹ ಬ್ಯಾಂಗಲ್, ಆ್ಯಂಟಿಕ್ ಬ್ಯಾಂಗಲ್. ಇದರ ವೆಯ್ಟ್ ಬಂದು 46 grams ಆಗುತ್ತೆ. ಸೊ ಇದು ಚೆನ್ನಾಗಿದೆ ಅಂದರೆ ಲೈಕ್ ನೀವು ನೋಡ್ತಿರ್ಬೋದು ಇವಾಗ ಯೂಶಲಿ ಗೋಲ್ಡ್ ಅಂದರೆ ನಮಗೆ ನೋಡ್ತಾ ನೋಡ್ತಾ ಇನ್ನೂ ಕ್ರೇಜ್ ಜಾಸ್ತಿ ಆಗುತ್ತೆ. ಲೈಕ್ ಇದು ಚೆನ್ನಾಗಿದೆ ಇದು ಪರ್ಚೇಸ್ ಮಾಡೋಣ ಅಂತ ಅಟ್ ಎಂಡ್ ಆಫ್ ದ ಡೇ ಏನು ಯಾವುದೋ ಒಂದು ಅಂದರೆ ಅದಕ್ಕಿಂತ ಇನ್ನೊಂದು ಚೆನ್ನಾಗಿತ್ತು ಅನ್ನೋ ಥರನೇ ನಾವು ಬರೋದು. ಸೊ ಇದು ಆ ಥರ ಅಂದರೆ ನೋಡ್ತಾ ನೋಡ್ತಾ ಇದು ನೋಡಿ ರೆಡ್ ಆ್ಯಂಟಿಕ್ ಫಿನಿಷಲ್ಲಿ ಇರುವಂಥದ್ದು ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ಬೇರೆ ಡಿಸೈನ್ಸ್ಗಳನ್ನೆಲ್ಲ ತೋರಿಸಿ ಅದಕ್ಕಿಂತ ಇದು ತುಂಬ ಡಿಫ್ರೆಂಟ್ ಆಗಿದೆ. ಸೊ ಇದು ಬಂದು 45 gramsಲ್ಲಿ ನಿಮಗೆ ಸಿಗುತ್ತೆ. ಲಕ್ಷ್ಮೀದೇವಿ ಮತ್ತು ಪಿಕಾಕ್ ಡಿಸೈನಲ್ಲಿ ಇರುವಂತಹ ಬ್ಯಾಂಗಲು, ಫ್ಲವರ್ ಡಿಸೈನಲ್ಲಿದೆ ನೀವು ನೋಡಿ. ಸೊ ಫ್ಲವರ್ ಮತ್ತು ಲೀಫ್ ಡಿಸೈನಲ್ಲಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ಬೇರೆದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಒಂಥರ ಡಿಫ್ರೆಂಟ್ ಡಿಸೈನಲ್ಲಿ ಇರುವಂತಹ ಆ್ಯಂಟಿಕ್ ಬ್ಯಾಂಗಲ್ಸ್ ಇದು. ಸೊ ನೆಕ್ಸ್ಟು ನೀವು ನೋಡ್ತಿರ ಅಂದರೆ ಡಿಫ್ರೆಂಟ್ ಡೈಲಿ ವೇರ್ ಬ್ಯಾಂಗಲ್ಸ್ ಕೂಡ ತೋರಿಸ್ತೀನಿ. ಸೊ ಇದು ಬಂದು ನೋಡಿ 46 gramsಲ್ಲಿ ಇರುವಂಥದ್ದು. ಸೊ ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ರೂಬಿ ಮತ್ತು ಎಮರಾಲ್ಡ್ ಸ್ಟೋನ್ ವರ್ಕಲ್ಲಿ ಇರುವಂಥದ್ದು. ನೀವು ಮಧ್ಯದಲ್ಲಿ ನೋಡಿದ್ರೆ ಲೈಕ್ ಗೋಲ್ಡ್ ಪಾಲಿಶ್ ಥರ ಅನಿಸುತ್ತೆ ನೋಡಿ. ಸೊ ಅಡ್ಜಸ್ಟೇಬಲ್ ಓಪನಬಲ್ ಇರೋದ್ರಿಂದ ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ.
ನೆಕ್ಸ್ಟ್ ಡಿಸೈನ್ ತೋರಿಸ್ತಿದ್ದೀನಿ ನೋಡಿ, ಇದು ಬಂದು ನಿಮಗೆ 50 ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ಸೊ 50 ಗ್ರಾಮ್ಸ್ ಅಂತ ಹೇಳಿದ್ರೆ ಇದು ನೋಡಿ ತುಂಬ ಡಿಫ್ರೆಂಟ್ ಆಗಿದೆ. ಇದು ಕೂಡ ಇದು ಅಮರಾಲ್ಡ್ ಮತ್ತು ರೂಬಿ ಸ್ಟೋನ್ ವರ್ಕ್ಸ್ ಅಲ್ಲಿ ಇರುವಂಥದ್ದು, ಓಪನಬಲ್ಲು. ಸೊ ನೀವು ಈ ಬ್ಯಾಂಗಲ್ ಥರನ ಸಿಂಗಲ್ ಬ್ಯಾಂಗಲ್ ಅಂದರೆ ಸಿಂಗಲ್ ಕಡ ಥರನಾದರೂ ಯೂಸ್ ಮಾಡ್ಬೋದು. ಏನಕ್ಕೆ ಅಂದರೆ ಅಡ್ಜಸ್ಟೇಬಲ್ ಇರೋದ್ರಿಂದ, ಸೊ ಇಟ್ಸ್ ಅಂದರೆ ಇಟ್ಸ್ ಲೈಕ್ ಕಡ ಥರನೇ ಅನಿಸುತ್ತೆ. ಸೊ ಟೂ ಬ್ಯಾಂಗಲ್ಸ್ ಹಾಕಬೇಕು ಅಂತ ಏನಿಲ್ಲ. ಸೊ ಆ ಥರ ಬ್ಯಾಂಗಲ್ಸ್ ಆದರೆ ಏನನ್ಸುತ್ತೆ, ಸೊ ಇನ್ನೊಂದು ಇದೆ ಅನ್ಸುತ್ತೆ. ಬಟ್ ಈ ಥರ ಬ್ಯಾಂಗಲ್ಸ್ ಆ್ಯಂಟಿಕ್ ಬ್ಯಾಂಗಲ್ಸ್ ಮತ್ತು ಓಪನಬಲ್ ಇರೋದ್ರಿಂದ ಯೂಶ್ವಲಿ ನೀವು ಕಡ ಥರನೂ ಯೂಸ್ ಮಾಡ್ಬೋದು. ನೆಕ್ಸ್ಟು ನೋಡಿ, ಇದು 44 ಗ್ರಾಮ್ಸ್ ಇದೆ. ಇದು ತುಂಬ ಚೆನ್ನಾಗಿದೆ, ಗೋಲ್ಡ್ ಪಾಲಿಶ್. ಇದು ಕಂಪ್ಲೀಟಾಗಿ ಬಂದು ಆ್ಯಂಟಿಕ್ ಫಿನಿಶ್ ಥರ ಇಲ್ಲ, ಇದು ಕಂಪ್ಲೀಟ್ ಗೋಲ್ಡ್ ಪಾಲಿಶ್ಡ್ ಥರ ಇದೆ. ಇದು ತುಂಬ ಚೆನ್ನಾಗಿದೆ, ಲಕ್ಷ್ಮೀ ದೇವಿ ಕಾಸು ಡಿಸೈನಲ್ಲಿ ಇರುವಂಥದ್ದು, ಸೀಸೆಡ್ ಸ್ಟೋನ್ ವರ್ಕಲ್ಲಿದೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇದರ ಗ್ರಾಮ್ಸ್ ಬಂದು 44 ಗ್ರಾಮ್ಸ್, ಟೋಟಲ್ ಗ್ರಾಜುಯೇಟ್ ಕೂಡ ಹೇಳ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಸೊ ಲಕ್ಷ್ಮೀ ದೇವಿ ಡಿಸೈನ್ ಬೇಡ ಅಂತ ಹೇಳಿದ್ರೆ ನೀವು ಪಿಕಾಕ್ ಡಿಸೈನ್ ಕೂಡ ಹಾಕ್ಸ್ಕೋಬೋದು. ನೆಕ್ಸ್ಟ್ ಒನ್ ನೋಡಿ, ಇದು ಕಂಪ್ಲೀಟಾಗಿ ಬಂದು ಆ್ಯಂಟಿಕಲ್ಲಿ ಬ್ಲ್ಯಾಕ್ ಫಿನಿಶ್ ಇರೋವಂತಹ ಬ್ಯಾಂಗಲ್, ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಇದು ಬಂದು 56 ಗ್ರಾಮ್ಸ್ ನಿಮಗೆ ಅವೈಲೇಬಲ್ ಇರೋವಂಥದ್ದು. ಒಂಥರ ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ ಇದು ಬೇರೆ ಆ್ಯಂಟಿಕ್ ಬ್ಯಾಂಗಲ್ಸ್ ಕಂಪೇರ್ ಮಾಡಿದ್ರೆ. ನೀವು ಬ್ಲ್ಯಾಕ್ ಫಿನಿಶಲ್ಲಿ ಇರುವಂತಹ ಆ್ಯಂಟಿಕ್ ಬ್ಯಾಂಗಲ್ಸ್ ಬೇರೆ ಲುಕ್ ಕೊಡುತ್ತೆ ಮತ್ತು ಡಿಫ್ರೆಂಟ್ ಫೀಲ್ ಕೊಡುತ್ತೆ ಇದು ಬಂದು ನಿಮಗೆ. ಸೊ ಇದು ಕೂಡ ಟೂ ಬ್ಯಾಂಗಲ್ಸು ನಿಮಗೆ 56 ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಸೊ ನೀವು ನೋಡ್ಬೋದು ಅಡ್ಜಸ್ಟಬಲ್ ಮೇಲೂ ಸೀಸೆಡ್ ಸ್ಟೋನ್ಸ್ ವರ್ಕಲ್ಲಿ ಇದೆ. ಸೊ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ಲಾಗಿ ಕೂಡ ಇದೆ. ನೆಕ್ಸ್ಟ್ ನೋಡಿ, 49 ಗ್ರಾಮ್ಸಲ್ಲಿ ತೋರಿಸ್ತಿದ್ದೀನಿ, ಅಂದರೆ ಲೈಕ್ ಸ್ಟೋನ್ ವರ್ಕಲ್ಲಿ ಸೀಸೆಡ್ ಸ್ಟೋನ್ಸ್ ರೂಬಿ ಮತ್ತು ಎಮರಾಲ್ಡ್ ಸ್ಟೋನ್ಸಲ್ಲಿ ಇರುವಂತಹ ಬ್ಯಾಂಗಲ್. ಇದು ಬಂದು ನಿಮಗೆ 49 ಗ್ರಾಮ್ಸಲ್ಲಿ ಇದೆ ಇದು ಬಂದು. ಸೊ ಈ ಆ್ಯಂಟಿಕ್ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಯಾರಾದರೂ ಕಲೆಕ್ಷನ್ಸ್ ಬೇಕು ಅಂತಿರೋರಿಗೂ ಕೂಡ ಶೇರ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನ್ಸ್ ಆನ್ ಮಾಡ್ಕೊಳ್ಳಿ. ನನ್ನ ಹೊಸ ವಿಡಿಯೋ ನೆಕ್ಸ್ಟ್ ಅಪ್ಡೇಟ್ಸ್ ಏನೇ ಇದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್, ಕೀಪ್ ವಾಚಿಂಗ್ ಆ್ಯಂಡ್ ಕೀಪ್ ಸಪೋರ್ಟಿಂಗ್ ಮೀ. ಇನ್ನು ಆ್ಯಂಟಿಕ್ ಕಲೆಕ್ಷನ್ಸ್ನ ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ನ ನನ್ನ ಪಾರ್ಟ್ 2 ಅಲ್ಲಿ ತೋರಿಸ್ತೀನಿ. ಪ್ಲೀಸ್ ಡೂ ಕೀಪ್ ವಾಚ್.